ಅಂದು ನೀರೌಕಿದ ಶಕ್ತಿಗೆ ಇಂದಿಗೆ ನಿನ್ನ ಜೀವನದ ಕಥೆ. ಪುಂಡ ಹುಲಿಗಳ ರೋಷದಲ್ಲಿ ಕಂಡು ತಿರುಗಿದ ಶೂರನಂತೆ ಅವತನಾಗಿ ಬರೆಯುವ ನಿನ್ನ ಮಗ ಕೂಲಿ ಮಾಡುವ ಕೂಲಿನಾಯಿ. ಎಂದಿದ್ದರು ತಿಂದು ಬಿಟ್ಟಿನ ವ್ಯಂಜನ ಅನ್ನವನ್ನು ತಿಂದು ಅತಿ ಬೆಂಡಿಸಿಕೊಳ್ಳಬೇಕೆ ಹೊರತು ಸ್ಥಾನಕ್ಕೆ ಒಡಿಯ ನಾವುಗಳು ಎಂದಿಗೂ ಇಷ್ಟಪಡಬಾರದು. ಬೃಂದಾವನದಲ್ಲಿ ಬರೀತಿರುವ ಆಶೀರ್ವಾದಿಕೆಯ ಸೌಂದರ್ಯ ಏನು ಅವರ ಮೈ ಮಾಟ. ನೋಡಲು ಅವಳು ನೈತಿಲಿ ಕಣ್ಣಿಗೆ ಮಿಂಚುವ ಕೋಮಲಿ, ಮರೆಯಲಾಗದ ಮಮತೆ, ವರ್ಣಿಸಲಾಗದ ಕವಿತೆ, ಒಂದು ಮಲ್ಲಿಗೆಯ ಸಮಗಂತೆ ಕೂಡಿರುವ ಅವಳ ಮುಖಾದ ಮುಖ. ಆ ಮುಖವನ್ನು ಲೌಚಿಸಿ ನಗಿಸುವ ಆ ಸಂಪಿಗೆಯ ಮುಖ, ಆ ಮೂಗಿನ ಪದರಲ್ಲಿ ಮರೆಯಾಗೆ ಕಮಲದಂತೆ ಮಿಂಚು ಮೆಲುಗುತ್ತಿರುವ ಆ ಮಿಂಚುವ ಕಣ್ಣನ್ನು ಕಂಡ ಕ್ಷಣದಿಂದ ಅಡಿಗಿರುವ ಕಾಮದ ಪಿತ್ತವು ನತ್ತಿ ಲಗಾಮಿಲದ ಕುದುರೆಯಂತೆ ಚಲಿಸುತ್ತದೆ ಈ ಗಂಡ ಬೇರುಂಡ ಅಲ್ಲಿ ಒಂದಕ್ಕೊಂದು ಹಾರುವ ಹಕ್ಕಿಗಳು ಇವೆಲ್ಲ ನೋಡಿದರೆ ಮನಸ್ಸಿಗೆ ಏನೋ ಒಂಥರ ಆನಂದವಾಗುತ್ತಿದೆ. ನಿಜಕ್ಕೂ ಈ ಭೂಮಿಯಲ್ಲಿ ನಾವು ಮಾನವರಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಯಿತು. ಬಿಜಾಪುರದ
ಬಂಗಾರದ ಅಪ್ಸರೆಯಂತೆ ಕಂಗೊಳಿಸುತ್ತಿರುವ ಈ ದಂತದ ಮುಂದೆ ದೇವಲೋಕದಿಂದ ಹಿಡಿದು ಬಂದ ರಂಬೆಯೋ ನೇನಿಕೆಯೋ ಪೂರ್ವತಿಗಿಂತ ಹಾಗೆ ಮನಸ್ಸೆಳೆಯುತ್ತಿದೆ, ಕೈಯಾಗಿ ಕಲಚುವಂತಿದೆ ಇವಳ ಸೌಂದರ್ಯದ ರೂಪ. ಬೆಳದಿಂಗಳ ಚಂಚಲಿನಂತೆ ಪಳೆಪಳೆನೆ ಒಡೆಯುವ ಈ ದಂತದ ಪುಂಟೆಯನ್ನು ಹೇಗಾದರೂ ಮಾಡಿ ನನ್ನ ಒಳಗೆ ಮಾಡಿಕೊಳ್ಳಲೇಬೇಕ. ಇಂಥ ದಟ್ಟವಾದ ಅರಣ್ಯದಲ್ಲಿ ಹೀಗೆ ಒಂಟಿಯಾಗಿ ನಿಂತಿರುವೆ. ಯಾರವರು? ಓಹೋ, ನೀನಾ? ನನ್ನ ಹತ್ರ ನಿಮ್ಮದೇನು ಕೆಲಸ? ನಿನ್ನಂತ ಸೌಂದರ್ಯದ ಹೆಣ್ಣುಗಳಿಂದ ಕಂಡ ಕ್ಷಣವೇ ಪ್ರಾರಂಭವಾಗುವುದು ಈ ರಣರುದ್ರನ ಗುಂಡಿಗೆ ಬೇಕೆಂಬ ಉಚ್ಚ ಏಟು ಸಾಲದೆಂದು ಇಂದು ನನ್ನ ಕೆಣಕಲು ಬಂದಿದೆಯಾ? ಸುಮ್ಮನೆ ಇಲ್ಲಿಂದ ದಾರಿ ಬಿಡು. ಬಿಡುತ್ತೇನೆ ನಿರ್ಮಲ, ಬಿಡುತ್ತೇನೆ. ರಾಮಾಯಣದ ಮಹಾಭಾರತದಲ್ಲಿ ರಾವಣ ಸೀತೆಯನ್ನು ಕತ್ತೊಯ್ಯಲು ಜಿಂಕೆಯ ಅವತಾರ ಎತ್ತಿದ. ಈ ಕಲಿಗಾಲದಲ್ಲಿ ನಿನ್ನಂತ ಸೌಂದರ್ಯವನ್ನು ನನ್ನಂತ ಕಾಮಕರು ಬಯಸುವುದು ತಪ್ಪ. ನಾಟ್ಯದ ನವಲಿಯಂತ ಬಳುಕುತ್ತಿರುವ ಈ ನಿನ್ನ ಮುದ್ದಾದ ದೇಹವನ್ನು ನನಗರ್ಪಿಸಿಬಿಡು. ಸುಮ್ಮನೆ ದಾರಿ ಬಿಟ್ಟು ಹೊರಟು ಹೋಗಿ ಬಿಡುತ್ತೇನೆ. ಒಂದು ಹೆಣ್ಣಿನ ಬಗ್ಗೆ ಈ ರೀತಿ ಮಾತನಾಡುತ್ತೀಯಲ್ಲ, ನಿನ್ನ ಜನ್ಮಕ್ಕಿಷ್ಟು. ನಿನ್ನಂತ ಯಾರು ಮುಟ್ಟದ ಈ ಮಣ್ಣಿನ ಮಡಿಕೆಯನ್ನು ನನ್ನ ಕೈಯಾರ ಮುಟ್ಟೆ ಕಚ್ಚಿ ಬೇಕೆಂದು ಒಂಚಾಕಿರ ಬಂದಿರುವೆ. ಒಂಟಿಯಾದ ಹೆಣ್ಣಿನ ಬಗ್ಗೆ ಈ ರೀತಿ ಮಾತನಾಡುತ್ತೀಯಲ್ಲ, ಸ್ವಲ್ಪ ಆದ್ರೂ ನಾಚಿಕೆ ಆಗಬೇಕು ನಿನಗೆ. ನಾಚಿಕೆ ತೋಳಿ ಕಟ್ಟಿದ ಗಂಡ ಪಕ್ಕದಲ್ಲಿ ನಿಂತಿದ್ದರ ಅವನಿಗೆ ಮರೆ ಮಾಡ ಮಿಂಡನಿಗೆ ಕೈ ಸಂಜೆ ಮಾಡಿ ಕರೆಯುವಾಗ ಈಗಿನ ಕಲಿಗಾಲದ ಸಮಾಜದಲ್ಲೇ ಹೊರಗಡೆ ಕ್ಲಾಸ್ಮೇಟ್ ನನ್ನ ಹಸ್ಬೆಂಡ್ ಅವನು ಕ್ಲೋಸ್ ನನ್ನ ಫ್ರೆಂಡ್ ಅಂತಂದು ಸಣ್ಣ ಒಂದು ನೆಪ ಒಡೆ ಅವನ ಜೊತೆಗೆ ತನ್ನ ಸುಖವನ್ನು ತೀರಿಸಿಕೊಳ್ಳುವಾಗ ಈ ನನ್ನ ಕವಳ ಸಮಾಜದಲ್ಲೇ ಈ ನೆಲದ ನಾಚಿಕೆ ಎಂಬ ಶಬ್ದಕ್ಕೆ ಬೆಲೆ. ಮನೆ ಅಂಡ ಮಾಡದ ಸೇರಿ ಬಿಡೋ ಈ ರಣರುದ್ರನ ಗೊಂಡಿಗೆಯಲ್ಲೇ.
ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನೀವು ನನಗೆ ಅಣ್ಣ ಇದ್ದ ಹಾಗೆ ನನ್ನ ಮನೆಯಲ್ಲಿ ನನ್ನ ಅಣ್ಣ ನನಗೋಸ್ಕರ ಕಾಯ್ತಿರ್ತಾನೆ. ನಿಮ್ಮ ತಂಗಿ ಅಂತ ತಿಳಿದು ನನ್ನ ಬಿಟ್ಟು ಬಿಡಿ. ಅಯ್ಯೋ ಹುಚ್ಚಿ, ನಿನ್ನ ಬೆಳಕಾದರೆ ಸಾಕು ಸಾಲು ಸಾಲು ಸುದ್ದಿಗಳನ್ನೇ ಸೃಷ್ಟಿಸುವ ಈ ಜಗತ್ತಿನಲ್ಲಿ ಹೆಣ್ಣಿಗೆ ಬಿಡುಗಾಸಿನ ಬೆಲೆ ಹೊರಗಡೆ ಅಣ್ಣ ತಂಗಿ ಎಂದು ನಟಿಸೆ ರಾತ್ರಿಯಾದ ಕೂಡಲೇ ಅದೇ ಅಣ್ಣನ ತೋಳು ತಕ್ಕಿಯಲ್ಲಿ ತನ್ನ ಕಾಮದ ಹಸುಕ ತೀರಿಸಿಕೊಂಡು ಬರುವಾಗ ನೆನಪಿಗೆ ಬಾರದ ಹೋಯಿತೆ ಅಣ್ಣ ತಂಗಿ ಎಂಬ ಮಮತ. ನಿನ್ನ ಒಟ್ಟ ಸೇರಿಯಲು ಬೆಚ್ಚ ನನ್ನ ಕಾಮದ ಮಂಚವನ್ನು ಏರೆ ನನಗೆ ಸುಖವನ್ನು ನೀಡಿದರೆ ಸರಿ, ಇಲ್ಲವಾದರೆ ತೋರಿಸುವೆ ನಿನ್ನ ಜೀವನಕ್ಕೆ ಎಂಬ ಲೋಕದ ತಾರೆ. ಕಾಮ ಪಿಚಾಚಿ, ಒಂದು ಹೆಣ್ಣಲ್ಲದೆ ಕರುಣೆ ಇಲ್ಲದೆ ಬಾಯಿಗೆ ಬಂದಂತೆ ಮಾತನಾಡ್ತೀಯಲ್ಲ ನಾಯಿ. ನೋಡು, ಹೆಣ್ಣು ಒಲಿದರೆ ನಾರಿ, ಒಲಿದರೆ ಮಹಾಮಾರಿ. ಎಚ್ಚರಿಕೆ, ಜೋಕೆ. ಮುಚ್ಚಲ ಭಂಗಿ ಹೆಣ್ಣು ನಿಮ್ಮಂತ ಆಟ ಮಾರಿ ಹೆಣ್ಣುಗಳಿಂದ ಅಡಿ ಎದ್ದು ಹಿಡಿದು ಮುಡಿಯುವವರೆಗೂ ಮುಚ್ಚಿನ ಬಾಲಿಯನ್ನು ಸುರಿಸೆ ಎಷ್ಟೋ ಹೆಣ್ಣುಗಳಿಗೆ ಒಂದೇ ಸುಖವನ್ನು ಕಟ್ಟ ಈ ಕಾಮಕನ ಮತ್ತಾನಿಗೆ ಎಚ್ಚರಿಕೆ. ಬಾರೇ ನನ್ನ ವೈದ್ಯಾರ ನಿನ್ನ ಪಾಪದ ಕೊಡ ತುಂಬಿದೆ ಎಂದು ಅತಿಯಾಗಿ ಅವತಾರಗಳನ್ನು ಮಾಡುತ್ತಿದೆಯಾ? ಈ ಜಾಗದಲ್ಲಿ ನಿನ್ನ ಅಕ್ಕ ತಂಗಿಯರು ನಿನ್ನ ತಾಯಿ ಇದ್ದಿದ್ರೆ ಇದೇ ರೀತಿ ನಡೆದುಕೊಳ್ಳುತ್ತಿದ್ದೇನೋ ರಾಕ್ಷಸ. ನೋಡು, ನನ್ನ ಮಾತಿನಿಂದ ಹೇಳುತ್ತೇನೆ, ಇಲ್ಲಿಂದ ಹೊರಡೋದರೆ ಸರಿ, ಇಲ್ಲವಾದರೆ ನನ್ನ ಚಪ್ಪಲಿನ ಬಾಯಿ. ನಂದು ಮಗಳಿದೆ ಲುಚ್ಚಲ ಪಂದೆ ಮೈಯಲ್ಲಿ ಎಚ್ಚರಿಕೆಯಿಲ್ಲದೆ ಹೊಗಳುತ್ತಿರುವೆ. ಈ ಗರ್ಭಕೋಟಾಂತ್ಯ ಶ್ರೀಮಂತನಿಗೆ ಕೇವಲ ಬಾಯಿ ಹೆಣ್ಣಿನಿಂದ ಸಹಿಸಲಾರದಷ್ಟು ಅವಮಾನ. ಆದರೆ ಸರಿ, ನಿನ್ನ ಶೀಲವನ್ನು ನಾನು ಸರ್ವನಾಶ ಮಾಡದೆ ಯಾವುದು ಬಿಡಲಾರೆ.
ಸೊಂಟದ ವಿಷಯ ಬೇಡವ ಶಿಷ್ಯ ಸೊಂಟದ ವಿಷಯ ಬೇಡವ ಶಿಷ್ಯ ಸೊಂಟ ಕೆಟ್ಟವಾದಿಗಳು ದುಡ್ಡಿನ ಸಂಶಯ ಸೊಂಟ ಸೂಪರು ಮಾತ್ರ ಭಾರಿ ಡೇಂಜರು ಸೊಂಟ ಸಾಮಾನು ಪಾಪ ಹೊಡೆಯರು ಲೇ ಕುರ್ಮ ಒಂಟಿ ಎಡೆ ಸಿಕ್ಕಿದಳೆಂದು ನಡಿ ರಸ್ತೆ ಕೈ ಹಾಕುವ ನಿನ್ನಂತಹ ರಾಕ್ಷಸರನ್ನು ಕಂಡಲೆ ಕತ್ತರಿಸಬೇಕು ಎಂಬ ನನ್ನ ಆ ಕ್ರೋಧದ ಬೆಂಕಿಯನ್ನು ಕೆರಳಿಸಬೇಡ ಮಗನ ಮೊದಲು ಬಿಡು ಅವಳ ಕೈಯನ್ನು. ಓ ಮಹಾಪದುರೇತಿಯರ ಮಾನ ಕಾಪಾಡಲು ಬಂದ ಕಲಿಯುಗದ ಶ್ರೀಕೃಷ್ಣ. ಈ ಚಳಿಯಚ್ಚು ಮರೆತಿರುವ ಸರ್ಪವನ್ನು ತುಳಿಯಲು ಅಷ್ಟು ಸುಲಭ ಎಂದು ತಿಳಿದುಕೊಂಡಿರಲು ಮಗನ ನಿನ್ನಾಗೆ ಗರ್ಜಿಸಲು ಬಂದ ಪೂರರನ್ನೆಲ್ಲ ನನ್ನ ಸುರಪಾನದ ಬಾಗಿಲಲ್ಲಿ ಸಮಾಧಿ ಕಟ್ಟಿದಾಯ್ತು. ಪರಶಿವನಿಗೆ ಮುಕ್ತಿ ನೀಡಿದ್ದಾಯ್ತು. ಲೆಕ್ಕ ಲೆಕ್ಕ ನಿನ್ನ ಲೆಕ್ಕವನ್ನು ಚುಪ್ತ ಮಾಡಲೆಂದು ಬಂದಿರುವ ನಿನ್ನ ಪಾಲನೆ ಯಮಕನು ಈ ಸಿಂಹ ದುಡ್ಡಿನ ದರ್ಪದಿಂದ ಸರ್ಪದಂತೆ ಮೆರೆತಿರುವ ಈ ನಿನ್ನ ಹಲ್ಲುಗಳನ್ನು ಕಿತ್ತು ವಿಷವನ್ನವರೆಗೆ ತೆಗೆದು ನೀನು ಕಟ್ಟಿದ ಈ ಅನ್ನಾಯ್ತ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡುವ ವೀರ ಧೀರ ಶೂರ ಗಂಡನೇ ಗಂಡ ನಾನಾಗದಿದ್ದರೆ ನನ್ನ ಹೆಸರು ಗಂಡು ಮಟ್ಟಿದ ನಾರಿನ ಭೂಪ ಗಂಡನೇ ಗುಂಡಿಗೆ ಇರುವ ನನ್ನ ಕೊಟ್ಟು ಪುಡಿ ಪುಡಿ ಮಾಡುವ ಚಿತ್ರದುರ್ಗದ ವೀರ ಮದಕರಿ ನಾಯಕನಾಗದಿದ್ದರೆ ನನ್ನ ಹೆಸರು ಗಗನನೇ ಅಲ್ಲ. ಸುರ ಅಮ್ಮನ ಒಂಟಿಗೆ ಪಂಪಿಚ್ಚಿ ಆ ಕಡೆ ಬಿಕ್ಕಲೆ ತೊಡರ ಈ ಮ್ಯಾಕ್ಸ್ ಹತ್ರ ಮಾತಾಡ್ಬೇಕಂದ್ರೆ ಮ್ಯಾಕ್ಸಿಮಮ್ ಆಗಿರ್ಬೇಕಮ್ಮ. ಜೋಡಿ ಸರ್ಪಗಳ ಕಾದ ಅಂಟದಲ್ಲಿ ಈ ಹುಲಿಗಳಿಗೆ ನನ್ನದೇ ಈ ಸಿಂಹನನ್ನು ಕೆಡಿಕುವುದು ಅಷ್ಟು ಸುಲಭ ಎಂದು ತಿಳಿದುಕೊಂಡಿರೋ ಮರೆ ನೀನೆಂದು ಹಾಲು ಕುಡಿಯುವ ಕುರಿಮರೆ ನಿನಗೇಕೆ ಬೇಕು ಈ ಸಿಂಹನ ಸವಾಸ ಒಂದದಾರಿಗೆ ಸೋಂಕವಿಲ್ಲಂದು ಹೊರಟು ಹೋಗಿ ಬಿಡ. ಹಾಗಾದರೆ ನಿನ್ನ ಪ್ರಾಣ ಉಳಿಯುತ್ತದೆ. ಇಲ್ಲ ಒಂದರ ತೋರಿಸುವೆ ಯಮ ಲೋಕದ ದಾರಿ. ಕಣ್ಣಿಗೆ ಕಂಡ ಮಾನವನರಿಗೆ ಕೊಲ್ಲಬೇಕೆಂದರೆ ಆ ಪರಿಶೀಲನೆ ಬಂದರೂ ಸಾಧ್ಯವಿಲ್ಲ. ನನ್ನ ರುದ್ರ ನಿನ್ನಂತರ ನೇರಿಗಳ ಮಾತಿಗೆ ಪಕ್ವ ಗಂಡೆಲ್ಲ ಕಣ ಈ ಗಗನ್. ಅಂದು ಕುರುಕ್ಷೇತ್ರದ ಕಾಳಗದಲ್ಲಿ ನುಗ್ಗಿ ನಿನ್ನಂತಹ ಮತ ತುಂಬಿದ ದಾನಿಗಳ ಸ್ಥಿರವನ್ನು ವಧಿಸ ವೀರನ ರಂಗದಲ್ಲಿ ಚಕ್ರ ವ್ಯೂಹವನ್ನು ಭೇದಿಸ ಸೋಲಿನ ಮರಣವನ್ನೇ ಜಯಿಸಿದ ಆ ವೀರ ಅಭಿಮಾನಿ ಹಾಗೆ ಓ ರಾಜ ಎದ್ದ ಬಗೆದು ಶ್ರೀಲವನ್ನು ಹೊರತು ಎದರಿ ಓಡಿ ಹೋಗುವ ನಾ ಮತ ನಲ್ಲಕಲ ಕುಂಡ ಬಿಸಿ ರಕ್ತದ ಆವೇಶವಿದೆ ಎಂದು ಹತ್ತು ಮೀರಿ ಮಾತನಾಡುತ್ತಿರುವ ಮಗನ ಇಡೀ ಅಷ್ಟು ದಿಕ್ಕುಗಳಿಂದ ಅಧಿಪತಿಯಾಗಿ ಸರ್ವ ಲೋಕವೇ ನನ್ನದೇ ಎಂಬ ಮುಕ್ತಿಯಿಂದ ಮೈ ಮರೆತ ಈ ಕೋಟ್ಯಾಧಿಪತಿಗೆ ಕೇವಲ ಒಂದು ಸಣ್ಣ ಕೋತಿಯಿಂದ ಸಹಿಸಲಾರದಷ್ಟು ಅವಮಾನ
ತೊಕೊಂಡಕ್ಕೆ ಚುಂಬುವ ಶೋಭೆಯ ಕನಸು ಕಾಣಬೇಡವೋ ಹದುಬ. ಮುಂದಿದೆ ನಿಮ್ಮಿಬ್ಬರ ಪ್ರೀತಿಯ ಪ್ರೇಮಕ್ಕೆ ಪ್ರಳಯದ ನಾಂದೆ. ಅಂದದ ಅರಗಿರಿಯ ಮುಂದೊಂದು ದಿನ ಈ ರಣರುದ್ರಿಗೆ ಬಲಿಯಾಗಲೇಬೇಕ ಬರುವ. ಗೌರವ ನಿನ್ನಂತ ತಾಯಿ ಹಿಡಿದವರಿಗೇನು ಗೊತ್ತಾಗಬೇಕು ಈ ದೇಶದ ಹೆಣ್ಣಿನ ಗೌರವ. ಗಗನ್, ಸಮಯ ಸರಿಯಾಗಿ ಬಂದು ನೀವು ನನ್ನ ಪ್ರಾಣ ಕಾಪಾಡಿದ್ದೀರಾ. ಇಲ್ಲಾಂದ್ರೆ ಆ ಕಾಮುಕನ ಪಾಲ ಬಿಟ್ಟು ಈ ನನ್ನ ಮಾನ. ನಿಜಕ್ಕೂ ನೀವು ನನ್ನ ಪಾಲಿನ ದೇವರು ಗಗನ್, ದೇವರು. ಎಂತಹ ಮಾತನಾಡುತ್ತಿರುವ ನಿರ್ಮಲ, ಈ ನನ್ನ ಜೀವನ ಇರುವವರಿಗೂ ನಿನಗೆ ಕಷ್ಟ ಬಾರದಂತೆ ಕಣ್ಣಿನ ರೆಪ್ಪೆಂತ ಅಗಲ ಇರಲು ಕವಲಕರನಾಗಿ ಸದಾ ನಿನ್ನಂತೆ ಹಿಂಬಾಲಿಸುವ ನಿನ್ನ ಪ್ರೇಮಿ ಜೊತೆ ಇರುವಾಗ ಭಯದ ಮಾತೇಕೆ ಚಿನ್ನ? ನೋಡಿ ಗಗನ್, ಅಕಸ್ಮಾತ್ ಇಲ್ಲಿ ತಡವಾಗಿ ಬಂದು ಆ ಕಾಮುಕ ನನ್ನ ಮಾನಕ್ಕೇನಾದ್ರೂ ಕಳಂಕ ತರ್ತಿದ್ರೆ ಆಗ ನೀವೇನ್ ಮಾಡುತ್ತಿದ್ರಿ? ನಿರ್ಮಲಾ, ಪ್ರೀತಿ ಎಂಬ ನನ್ನ ಕನಸಿನ ಲೋಕದಲ್ಲಿ ಚಂದನ ಜೋಗುಳದ ಒಂದು ಜೋಕಾಲಿಯನ್ನು ಕಟ್ಟಿ ಚಿತ್ತಾರವೆಂಬ ಬಣ್ಣದ ಪುಷ್ಪಗಳನ್ನು ಕಟ್ಟಿ ಮನಸಾರೆ ಮೆಚ್ಚಿದ ನನ್ನ ಚೆಲುವೆ ಬರುವಳೆ ಎಂದು ಕೈಗೆ ನೂರಾರು ಆಸೆಗಳನ್ನು ಹೊತ್ತು ಬಂಗಾರದ ಪ್ರೀತಿಯನ್ನು ನನಗಾಗಿ ಹೊತ್ತು ತರುವಳೆ ಎಂದು ಹೇಗೆ ತುಂಬ ಆಸೆಯನ್ನು ಹೊತ್ತು ನಿನಗಾಗಿ ಕಾಯುವ ಈ ಪ್ರೇಮಿಯ ಹೃದಯ ಅಂದಿಗೆ ನಿಂತು ಹೋಗುವುದೆಂದು ತಿಳಿದುಕೋ ನಿರ್ಮಲಾ. ಗಗನ್, ನೋಡಿ, ನಿಮ್ಮ ಪ್ರೀತಿ ಎಷ್ಟು ನಿರ್ಮಲವಾಗಿದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ದಯವಿಟ್ಟು ನನ್ನ ಮಾತಲ್ಲಿ ಯಾರು ತಪ್ಪಿದ್ರೆ ನನ್ನ ಕ್ಷಮಿಸ್ಬಿಡಿ ಗಗನ್, ಕ್ಷಮಿಸ್ಬಿಡಿ. ಅಯ್ಯ ಹುಚ್ಚಿ, ಅದಕ್ಕೆ ದುಃಖಿಸುತ್ತಿರುವ ಅದು ಅಲ್ಲಿ ನೋಡು ನಿರ್ಮಲಾ, ಆ ನರ್ತಿಸುವ ನದಿಯ ನೀರು ತಲೆ ಎಲ್ಲಿಗೆ ಕೊನೆಗೆ ಸೇರುವೆ ಎಂಬ ಅರಿವಿಲ್ಲದ ಅರಿದು ಹೋಗುವ